ಸಿದ್ದರಾಮಯ್ಯನವರಿಗೆ ಕೈಗೊಬ್ರು ಕಾಲ್ಗೊಬ್ರು ಆಳ್ಗಳು ಬೇಕು. ಇದೇನ್ ಮನೆ ಕೆಲಸಕ್ಕಲ್ಲ, ಬೇರೆಯವರ ಮನಸ್ಸುಗಳನ್ನ ಒಡೆಯೋಕೆ. ಒಟ್ಟಿನಲ್ಲಿ ಯಾರು ಕೂಡ ಇವರಿಗಿಂತ ಎತ್ತರದಲ್ಲಿ ಇರಬಾರದು, ಆ ಎತ್ತರಕ್ಕೆ ಯಾರು ಬೆಳಿಲೂಬಾರದು. ಮೊನ್ನೆ ನೋಡಿದ್ರಲ್ಲ, ಸಿದ್ದರಾಮಯ್ಯನವರು ಟಿಕೆಟ್ಗಾಗಿ ಅರ್ಜಿನ ತಮ್ಮ ಇಬ್ಬರು ಶಿಷ್ಯರ ಕೈಯಿಂದ ಹಾಕಿಸಿದ್ರು, ಅವರು ಮಾತ್ರ ಪಿಕ್ಚರ್ಗೆ ಬರಲೇ ಇಲ್ಲ. ಇದಕ್ಕೂ ಮೊದಲು ಅವರ ಪಟ್ಟಾ ಶಿಷ್ಯ ಮಲ್ಲೇಶ್ ಒಂದು ಸಮುದಾಯನ ಹೆಂಗೆಂಗೆಲ್ಲ ಬಾಯಿಗೆ ಬಂದಂಗೆ ಬೈದ್ರು ಅನ್ನೋದನ್ನ ನೀವೇ ಕಿವಿಯಾರ ಕೇಳಿಸ್ಕೊಳ್ಳಿ. ನಾನು ಒಂದು ಮಾತು ಹೇಳ್ತೇನೆ ಸ್ನೇಹಿತರೆ, ಇವರೆಲ್ಲ ಕೂತಿದ್ರು ಇಲ್ಲಿ, ಯಾರು ಬ್ರಾಹ್ಮಣ ಇಟ್ಟರು ಗೊತ್ತಿಲ್ಲ. ಯಾವ ಕಾರಣಕ್ಕೂ ಈ ಬ್ರಾಹ್ಮಣನನ್ನ ಬ್ರಾಹ್ಮಣಿಕೆಯನ್ನ ನಂಬಬೇಡಿ. ಕೇಳಿಸ್ಕೊಂಡ್ರಲ್ಲ, ಇದು ಮಲ್ಲೇಶ್ ಬಾಯಲ್ಲಿ ಬಂದ ಸಿದ್ದರಾಮಯ್ಯನವರ ಮನದಾಳದ ಮಾತು. ಶಿಷ್ಯ ಬೈತಾ ಇದ್ರೆ ವೇದಿಕೆಯಲ್ಲಿ ಕೂತ್ಕೊಂಡು ಈ ಅಪ್ಪಂಗೆ ಒಳಗೊಳಗೆ ಖುಷಿ. ನಿಮ್ಗೆ ಇನ್ನೊಂದು ಘಟನೆ ನೆನಪಿಸಬೇಕು. ಇವರ ಇನ್ನೊಬ್ಬ ಶಿಷ್ಯ ಪರಮಾಪ್ತ ಎಂ ಬಿ ಪಾಟೀಲ್ ಪ್ರತ್ಯೇಕ ಲಿಂಗಾಯತ ಧರ್ಮ ಕಟ್ಟಲು ವೀರಾವೇಶದಿಂದ ಓಡಾಡಿದ್ದು ಗೊತ್ತಲ್ಲ, ಆ ವೀರಾವೇಶನು ಹುಟ್ಟಿದ್ದು ಸಿದ್ದರಾಮಯ್ಯನವರಿಂದಲೇ. ಲಿಂಗಾಯತರನ್ನ ಛಿದ್ರ ಮಾಡೋ ಕುಬುದ್ದಿಯಿಂದ ಈಗ ಹೊಸ ಆಟ ಏನಂದ್ರೆ, ಸಿದ್ದರಾಮಯ್ಯನವರ ಶಿಷ್ಯ ಮಲ್ಲೇಶ ಮಾಡಿದ ದಾರುಣ ಭಾಷಣಕ್ಕೆ ಬ್ರಾಹ್ಮಣ ಸಮುದಾಯ ಸಿಡಿದೆದ್ದಿದೆ, ರಾಜ್ಯಾದ್ಯಂತ ಪ್ರತಿಭಟನೆನೂ ಮಾಡ್ತಿದೆ. ಇದಕ್ಕೆ ಬೆಚ್ಚಿ ಸಿದ್ದರಾಮಯ್ಯನವರು ಇನ್ನೇನ್ ಎಲೆಕ್ಷನ್ ಬೇರೆ ಬರ್ತಿದೆ ಅಂತ ತ್ಯಾಪೆ ಹಚ್ಚೋ ಕೆಲಸ ಶುರು ಹಚ್ಕೊಂಡಿದ್ದಾರೆ. ಅದಕ್ಕೆ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರನ್ನ ತಾವೇ ಮನೆ ಕರೆಸಿಕೊಂಡು ಮಾತುಕತೆ ನಡೆಸಿದ್ದಾರೆ. ಆದ್ರೆ ತಮ್ಮ ಟ್ವಿಟರ್ ಖಾತೆಯಲ್ಲಿ ಅವರೇ ಬಂದು ನನ್ನ ಭೇಟಿ ಮಾಡಿದ್ರು ಅಂತ ತಿರುಚಿ ಬರ್ಕೊಂಡಿದ್ದಾರೆ. ಅಬ್ಬಬ್ಬಾ, ಅವರನ್ನ ಮನೆ ಕರೆಸ್ಕೊಳ್ಳೋರು ಇವರೇ ಅಂತೆ, ಸಂಧಾನ ಮಾಡೋರು ಇವರೇ ಅಂತೆ, ಎಂಥ ಐನಾತಿ ಬುದ್ಧಿ ಇವ್ರದು. ಹಿಂದೆ ಸಿದ್ದರಾಮಯ್ಯನವರ ಶಿಷ್ಯ ಉಗ್ರಪ್ಪ ಡಿಕೆಶಿ ವಿರುದ್ಧ ಮೈಕಲ್ಲಿ ಗುಸುಗುಸು ಅಂದ್ರಲ್ಲ, ಅದು ಕೂಡ ಸಿದ್ದರಾಮಯ್ಯನವರ ಮನ್ ಕಿ ಬಾತ್. ಹೀಗೆ ಶಿಷ್ಯ ಸಂಕುಲವನ್ನ ಬಳಸಿಕೊಂಡು ಬೇಕ್ ಬೇಕಾದವರನ್ನೆಲ್ಲ ಹಣಿಯೋಕೆ ಮುಂದಾಗೋ ಸಿದ್ದರಾಮಯ್ಯ, ಅದು ಫಲಿಸಲಿಲ್ಲ ಅಂದ್ರೆ ಸುಭಗನಂತೆ ತಾವೇ ಸಂಧಾನ ಮಾಡ್ಕೊಳ್ತಾರೆ, ತಪ್ಪನ್ನ ಬೇರೆಯವರ ಬಾಯಿಗೆ ಒರೆಸ್ತಾರೆ, ಬಾಳೆಹಣ್ಣು ತಿಂದ ಕೋತಿಯಂತೆ.